ಇಡೀ ದೇಶ ಹಾಗೂ ಪ್ರಪಂಚ ಕೊರೋನಾದ ಕರಾಳತೆಯಿಂದ ಸ್ವಲ್ಪ ಮಟ್ಟಿಗೆ ಹೊರಗೆ ಬರ್ತಾ ಇದೆ ಆದರೆ ಕೊರೋನಾ ಬೆನ್ನಲ್ಲೇ ಈಗ ಮತ್ತೊಂದು ಆತಂಕ ಎದುರಾಗ್ತಾ ಇದೆ ಜಗತ್ತಿಗೇನೆ ಕಾಲಿಡ್ತಾ ಇದೆ ಮತ್ತೊಂದು ಭಯಾನಕ ವೈರಸ್ ಹೌದು ಹೊಸ ವೈರಸ್ ನಿಂದ ಸಾವು ಕೂಡ ಸಂಭವಿಸುವ ಸಾಧ್ಯತೆ ಇದೆ ಚಾನ್ಸಸ್ ಇದೆ ಅಂತ 76ನೇ ಆರೋಗ್ಯ ಸದನದಲ್ಲಿ WHO ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ವಿಶ್ವ ಆರೋಗ್ಯ ಸಂಸ್ಥೆ ವರದಿಯನ್ನ ಸಲ್ಲಿಸಿದೆ WHO ಮುಖ್ಯಸ್ಥರಾದ ಟೆಡ್ರೋಸ್ ಅಧಾನ ಫೆಬ್ರೋಯೇಸಿಸ್ ಏನ್ ಹೇಳಿದ್ದಾರೆ ಅವರು ಹೊಸ ವೈರಸ್ ಬಗ್ಗೆ ಎಚ್ಚರದಿಂದ ಇರಿ ಅಂತ ಹೇಳಿ ಇಡಿ ಜಗತ್ತಿಗೇನೆ ಪ್ರತಿಯೊಂದು ರಾಷ್ಟ್ರಗಳಿಗೂ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ ಕೊರೋನಾ ಕರಾಳತೆ ಬೆನ್ನಲ್ಲೇ ಇದೀಗ ಮತ್ತೊಂದು ವೈರಸ್ನ ವಿಷಯ ಪ್ರಸ್ತಾಪ ಆಗ್ತಾ ಇದೆ ಅದು ಕೂಡ WHO ನಲ್ಲೇನೆ ಸೋ ವಿಶ್ವ ಆರೋಗ್ಯ ಸಂಸ್ಥೆಯಲ್ಲಿ ಈ ವಿಷಯವನ್ನ ಹೇಳಲಾಗ್ತಾ ಇದೆ ಎಚ್ಚರಿಕೆಯ ಸಂದೇಶವನ್ನ ಕೊಟ್ಟಿದ್ದಾರೆ ಇಡಿ ಜಗತ್ತಿಗೇನೆ ಯಾಕಂತಂದ್ರೆ ಕೊರೋನಾ ವೈರಸ್ ರೀತಿಯಾದಂತ ಒಂದು ಭಯಾನಕ ವೈರಸ್ ಅಂದ್ರೆ ಈ ವೈರಸ್ ನಿಂದ ಸಾವು ಕೂಡ ಸಂಭವಿಸೋ ಸಾಧ್ಯತೆ ಇರುತ್ತೆ ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕಾದ ಅನಿವಾರ್ಯತೆ ಇದೆ ಈ ವೈರಸ್ ಏನು ಯಾವ ವೈರಸ್ ಇದು ಯಾವ ರೀತಿಯ ಗುಣಲಕ್ಷಣಗಳಿದೆ ಇದೆಲ್ಲದರ ಮಾಹಿತಿ ಇನ್ನು ಮುಂದೆ ಬರಬೇಕಿದೆ ಆದರೆ ಮತ್ತೊಂದು ವೈರಸ್ ಬರುವ ಸಾಧ್ಯತೆಗಳಂತೂ ಇದೆ ಅಂತ ಹೇಳಿ WHO ಒಂದು ಮಾಹಿತಿಯನ್ನ ಎಚ್ಚರಿಕೆಯ ಸಂದೇಶವನ್ನ ಇಡಿ ವಿಶ್ವಕ್ಕೆ ಕೊಡುವಂತ ಪ್ರಯತ್ನ ಈ ಕುರಿತು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಭವ್ಯ ಈಗಷ್ಟೇ ಕೊರೋನಾದಿಂದ ಹೊರಗೆ ಬಂದು ಇಡಿ ಜಗತ್ತು ಚೇತರಿಸಿಕೊಳ್ಳತಾ ಇದೆ ಅಷ್ಟರಲ್ಲಾಗಲೇ ಮತ್ತೊಂದು ವೈರಸ್ ಅಂದ ತಕ್ಷಣ ಎಲ್ಲರೂ ಭಯ ಬೀಳ್ತಾರೆ ಭಯ ಬೀಳೋದು ಅನ್ನೋದಕ್ಕಿಂತ ಮತ್ತೆ ಜೀವನ ಸಹಜ ಸ್ಥಿತಿಗೆ ಬಂದಿದೆ ಮತ್ತೆ ವಾಪಸ್ ಹೆಚ್ಚು ಕಡಿಮೆ ಆದ್ರೆ ಏನ್ ಗತಿ ಅಂತ ಆರೋಗ್ಯದ ಮೇಲೆ ಕಾಳಜಿ ಇರೋರು ಅಥವಾ ಪ್ರತಿಯೊಬ್ಬರು ಕೂಡ ಏನಿದು ಹೊಸ ವೈರಸ್ ಏನ್ ಗುಣಲಕ್ಷಣಗಳು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ಲಭ್ಯ ಆಗ್ತಾ ಇದೆಯಾ ಆರೋಗ್ಯ ಇಲಾಖೆ ಕೂಡ ಹೇಳ್ತಾ ಇರುವಂತದ್ದು ಸದ್ಯ ಇನ್ನೊಂದು ಅಂದ್ರೆ ಮತ್ತೊಂದು ವೈರಸ್ ಇಲ್ಲಿಗೆ ಭಾರತಕ್ಕೆ ಕಾಲಿಟ್ಟಿದೆ ಅನ್ನೋ ಮಾಹಿತಿ WHO ಈಗಾಗಲೇ ತಿಳಿಸಿರುವಂತದ್ದು ಸೋ 76ನೇ ಆರೋಗ್ಯ ಸದನದಲ್ಲಿ ತಮ್ಮ ವರದಿಯನ್ನ ವಿಶ್ವ ಆರೋಗ್ಯ ಸಂಸ್ಥೆ ಮುಖ್ಯಸ್ಥ ಟೆಡ್ರೋಸ್ ಅಧಾನಮ್ ಗೆಬ್ರಾಯೆಸಸ್ ಅವರಿಗಾಗಲೇ ತಿಳಿಸಿರುವಂತದ್ದು ಅಂದ್ರೆ ಕೊಂಚ ಜ್ವರ ಬರುತ್ತೆ ಹಾಗೇನೆ ಶೀತ ಅಂದ್ರೆ ಸೇಮ್ ಕೊರೋನಾ ತರನೇ ಇರುತ್ತೆ ಬಟ್ ಆ ಹೆಸರು ಯಾವುದು ಅನ್ನೋದು ವೈರಸ್ ಇದು ಇನ್ನೂ ಕೂಡ ತಿಳಿಸಿಲ್ಲ ಸೋ ಸದ್ಯ ಅಂದ್ರೆ ಈ ವೈರಸ್ ಇಂದ ಸಾವು ಸಂಭವಿಸುವ ಸಾಧ್ಯತೆ ಇದೆ ಹೀಗಾಗಿ ಅದರ ಬಗ್ಗೆ ಅಂದ್ರೆ ಸರಿಯಾದ ಮಾಹಿತಿಯನ್ನ ಕೂಡ ಈಗಾಗಲೇ WHO ಕೂಡ ಅಂದ್ರೆ ತನಿಖೆ ರೀತಿಯಲ್ಲಿ ಒಂದು ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು ಈಗಾಗಲೇ ಏರ್ಪೋರ್ಟ್ ಆಗಿರ್ಬೋದು ಬೇರೆ ಬೇರೆ ಅಂದ್ರೆ ವಿದೇಶಗಳಿಂದ ಬರುವವರ ವ್ಯಕ್ತಿಗಳಂದ್ರೆ ಈಗಾಗಲೇ ಅವರ ಆರೋಗ್ಯ ತಪಾಸಣೆ ಮಾಡುವಂತಹ ಕೆಲಸಗಳನ್ನ ಕೂಡ ಏರ್ಪೋರ್ಟ್ ನಲ್ಲಿ ಮಾಡ್ತಾ ಇರುವಂತದ್ದು ಮತ್ತೊಂದ್ ಕಡೆ ಶಿಲ್ಪ ನಿಮ್ಗೆನೆ ಗೊತ್ತು ಈಗಾಗಲೇ ಕೊರೋನಾ ವೈರಸ್ ಬಂದ ನಂತರ ಬೇರೆ ಬೇರೆ ರೀತಿಯಾದಂತಹ ವೈರಸ್ ಗಳು ಬರ್ತಾ ಇದೆ ಅನ್ನೋ ಮಾಹಿತಿಯನ್ನ ಹೇಳ್ತಾನೆ ಇದ್ದಾರೆ ಹಾಗೇನೆ ಜನರಿಗೆ ಒಂದು ಇನ್ಫಾರ್ಮೇಶನ್ ತರ ಅಂದ್ರೆ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಅಂತ ಈಗಾಗಲೇ ವಿಶ್ವಸಂಸ್ಥೆ ಅಂದ್ರೆ WHO ಕೂಡ ಕರೆ ಕೊಡ್ತಾ ಇರುವಂತದ್ದು ಸೊ ಎಲ್ಲೋ ಒಂದ್ ಕಡೆ ಈ ಭಯಾನಕ ವೈರಸ್ ಯಾವುದು ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ಜನರಲ್ಲಿ ಕೂಡ ಆತಂಕ ಮೂಡುತ್ತೆ ಸೊ ಇದ್ರ ಬಗ್ಗೆ ಸರಿಯಾದ ರೀತಿಯಾದ ಮಾಹಿತಿಯನ್ನ ಕೂಡ ಆರೋಗ್ಯ ಇಲಾಖೆ ಕೊಡ್ಬೇಕಾಗಿದೆ ಶಿಲ್ಪ ಓಕೆ ಓಕೆ ಧನ್ಯವಾದ ಭವ್ಯ ಡೀಟೇಲ್ಸ್ಗಾಗಿ ಎಸ್ ಹೊಸದೊಂದು ವೈರಸ್ ಅಂದಿದ ತಕ್ಷಣ ಎಲ್ಲರಲ್ಲೂ ಗಮನ ಏನಿದು ಯಾವ ವೈರಸ್ ಭಯಾನಕ ವೈರಸ್ ಸರ್ವೇ ಸಾಮಾನ್ಯವಾದ ಸಣ್ಣ ಪುಟ್ಟ ವೈರಸ್ಗಳಂತೂ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಕೊರೋನಾದ ಜೊತೆಗೆ ಜೀವನ ಮಾಡೋದನ್ನಂತೂ ಜನ ಕಲಿತು ಬಿಟ್ಟಿದ್ದಾರೆ ಆದರೆ ಈ ಹೊಸ ವೈರಸ್ ಅಂದಿದ ತಕ್ಷಣ ಮತ್ತೆ ಯಾವುದು ಕೊರೋನಾದ ರೂಪಾಂತರಿನೇನಾ ಮತ್ತೊಂದ ಸೊ ಈ ಕುರಿತಾದಂತಹ ಮಾಹಿತಿಯನ್ನು WHO ಶೀಘ್ರದಲ್ಲೇ ಒಂದಷ್ಟು ವಿಷಯಗಳನ್ನು ಬಹಿರಂಗಪಡಿಸಲಿದೆ ಪ್ರತಿ ಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ